ॐ गं गणपतये नमः श्रीगुरुभ्यो नमः हरिः ॐ नमस्कारः ॐ शून्याय नमः विष्णुसहस्रनामद 743 नाम शून्यः दोषरहितत्वात् शून्यवत् शून्यः यावुदे दोषगळु विकारगळु ನ್ಯೂನತೆಗಳು ಭಗವಂತನಿಗೆ ಇಲ್ಲ. ಹೀಗಾಗಿ ಭಗವಂತ ಶೂನ್ಯ. ಕ್ಷ ಊನ ಯಾ ಶೂನ್ಯ. ಕ್ಷ ಊನ, ಕ್ಷ ಅಂದರೆ ಆನಂದ. ಕ್ಷ ಊನ ಶೂನ ಅಂದರೆ ಆನಂದಹೀನರು. ಯಾ ಅಂದರೆ ನಿಯಂತ್ರಿಸುವವನು. ಆನಂದ ಹೀನರನ್ನು ನಿಯಂತ್ರಿಸುವವನು ಭಗವಂತ. ಹೀಗಾಗಿ ಭಗವಂತ ಶೂನ್ಯ. ಆನಂದದಿಂದ ಊನವಾಗಲು ಅಜ್ಞಾನ ಕಾರಣ. ಅಜ್ಞಾನದಿಂದ ಜೀವಿಗಳು ಹೊರಗಿನ ಲೌಕಿಕ ವಸ್ತುಗಳಲ್ಲಿ ಸುಖವಿದೆ ಎಂದು ಭ್ರಮಿಸುತ್ತಾರೆ. ಸುಖವನ್ನು ಹುಡುಕುತ್ತಾ ಎಲ್ಲೆಲ್ಲೋ ಹೋಗುತ್ತಾರೆ, ದುಃಖ ಪಡುತ್ತಾರೆ. ಇಂತಹ ಶೂನರಿಗೆ ಅವರವರ ಕರ್ಮಾನುಸಾರ ಯೋಗ್ಯತಾನುಸಾರ ಜ್ಞಾನವನ್ನು ಕೊಡುವವನು, ಅವರನ್ನು ನಿಯಂತ್ರಿಸುವವನು, ಉದ್ಧಾರ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಶೂನ್ಯ. ಓಂ ಶೂನ್ಯಾಯ ನಮಃ. ಹೀಗೆ ಒಂದು ನಾಲ್ಕಾರು ಮೊದಲು ಮಾತುಗಳನ್ನಾಡಿದ್ದೇನೆ. ಇದರಲ್ಲೇನಾದರೂ ತಪ್ಪುಗಳಿದ್ದರೆ ಅದನ್ನು ಮನ್ನಿಸಿ ಒಳ್ಳೆಯ ಜನ ಇದ್ರೆ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಲಿಸಿದ ಭಗವಂತನಿಗೆ ಸರ್ವ ಸಮರ್ಪಿತ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.